ಹಂಚಿಕೆ ಸೀಟ್ ಹಂಚಿಕೆ ಬಗ್ಗೆ ಏನಾದರೂ? ಅದೇನೆಲ್ಲ, ನಾನು ಭಾಳ ಸಣ್ಣ ಮನುಷ್ಯ ಪಕ್ಷದಲ್ಲಿ. ದೊಡ್ಡವರು ಅನಿಸ್ಕೊಂಡಿರೋ ದೇವೇಗೌಡರು ಕುಮಾರಸ್ವಾಮಿಯವರು ಅದನ್ನು ಮೇಲ್ಮಟ್ಟದಲ್ಲಿ ತೀರ್ಮಾನ ಮಾಡ್ತಾರೆ. ಇದು ಈ ಹೊಂದಾಣಿಕೆ ಯಾವಾಗ ಹೊರಗಡೆ ಪ್ರಕಟಣೆ ಆಗುತ್ತೆ ಅಧಿಕೃತವಾಗಿ? ಅದಕ್ಕೇನು ಟೈಮ್ ಬೌಂಡ್ ಇಲ್ಲ, ಕಾಲಮಿತಿ ಇಲ್ಲ, ಇವತ್ತು ನಾಳೆ ಅಂತೇನಿಲ್ಲ. ಆದಷ್ಟು ಬೇಗ ಹೊಂದಾಣಿಕೆ ಒಂದು ಸ್ಪಷ್ಟ ಸ್ವರೂಪ ಪಡ್ಕೊಂಡ್ರೆ ಕಾರ್ಯಕರ್ತರಲ್ಲಿರೋ ಗೊಂದಲಗಳು ನಿವಾರಣೆ ಆಗ್ತವೆ, ಎರಡೂ ಪಕ್ಷಗಳಿಗೂ ಅನುಕೂಲ ಅನ್ನೋದು ಒಂದು ಸಾಮಾನ್ಯ ತಿಳುವಳಿಕೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಮೈತ್ರಿ ಏನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ? ನಾನು ಇಷ್ಟೊತ್ತಂಕ ಅದೇ ಹೇಳಿದಪ್ಪ, ಅದು ದೊಡ್ಡವ್ರು ತೀರ್ಮಾನ ಮಾಡ್ತಾರೆ. ನೀ ಸುತ್ತಿ ಬಳಸಿ ಕೇಳಿದ್ರು ನಾನು ಅದೇ ಕಣಪ್ಪ. ಕಾವೇರಿ ವಿಚಾರದಲ್ಲಿ ಕೂಡ ಕಾವೇರಿ ಒಳಗಡೆ ಮಾತ್ರ ಭಾಳ ಸ್ಪಷ್ಟವಾದ ತೀರ್ಮಾನ ನೋಡಿ, ಯಾವುದೇ ಕಾರಣಕ್ಕೂ ಕೂಡ ತಮಿಳುನಾಡಿಗೆ ನೀರು ಬಿಡಲೇಬಾರ್ದು ಅನ್ನೋದೇ ನಮ್ಮ ಪಕ್ಷದ ಸ್ಪಷ್ಟ ಅಭಿಪ್ರಾಯ. ಹಿಂದೆಲ್ಲ ನಾವುಗಳು ಈ ಸಂದರ್ಭದ ಒಳಗಡೆಯಲ್ಲಿ ಜಾತ್ಯತೀತ ಜನತಾ ದಳ ಇರ್ಬೋದು, ಅದಕ್ಕೆ ಮುಂಚಿನ ಜನತಾ ದಳ ಇರ್ಬೋದು, ಅದಕ್ಕೆ ಮುಂಚಿನ ಜನತಾ ಪಕ್ಷ ಇರ್ಬೋದು, ಒಟ್ಟಿನಲ್ಲಿ ಜನತಾ ಪರಿವಾರದ ಸರ್ಕಾರಗಳು ಇದ್ದಾಗ ಸಂದರ್ಭದಲ್ಲಿ ಕರ್ನಾಟಕದ ನೆಲ ಜಲವನ್ನು ರಕ್ಷಣೆ ಮಾಡೋದಕ್ಕೆ ನಾವು ಅಷ್ಟೇ ಕಟಿಬದ್ಧರಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ವಿ. ಸಿದ್ದರಾಮಯ್ಯನವರು 2005ರವರೆಗೂ ಕೂಡ ನಮ್ಮ ಜನತಾ ಪರಿವಾರದ ಭಾಗವೇ ಆಗಿದ್ದರು. ಅವರೂ ಕೂಡ ಆವಾಗ ಜಲ ವಿಷಯದ ಒಳಗಡೆಯಲ್ಲಿ ಪ್ರಾದೇಶಿಕ ಪಕ್ಷದ ನಾಯಕರಾಗಿ ನಮ್ಮ ಪಕ್ಷದ ಧ್ವನಿಯಾಗಿ ಅವರು ಹೋರಾಟ ಮಾಡಿದರು. ದೇವೇಗೌಡರಂತೂ ಕಾವೇರಿ ಅಂದರೆ ಅವಿನಾಭಾವ ಸಂಬಂಧ. ಇಂಥ ಪಕ್ಷ ನಾವು ದೃಢ ನಿಲುವು ತಗೊಂಡಿದ್ದೀವಿ. ಕಾಂಗ್ರೆಸ್ನವರು ಎಲ್ಲೋ ಒಂದು ಕಡೆಯಲ್ಲಿ ತಮ್ಮ ಪಕ್ಷದ ಮೈತ್ರಿ ಡಿ ಎಂ ಕೆ ಇದೆ, ಸ್ಟಾಲಿನ್ ಇದ್ದಾರೆ, ಹಾಗೆ ಹೀಗೆ ಇದೇ ರೀ ರಾಷ್ಟ್ರೀಯ ಪಕ್ಷಗಳು ಎಲ್ಲ ಹಂಗಲ್ಲಿರ್ತವೆ. ಹಾಗಾಗಿ ನಮಗೆ ಅಂತೂ ಜೆ ಡಿ ಎಸ್ ಪಕ್ಷಕ್ಕೆ ಅರಸನ ಅಂಕಿಲ್ಲ, ದೆವ್ವದ ಕಾಟಿಲ್ಲ, ನಮ್ಮ ಹೈಕಮಾಂಡ್ ಎಲ್ಲ ಕರ್ನಾಟಕವೇ. ಆದರೆ ಇವ್ರಿಗೆ ಹಾಗಲ್ಲ, ಕಾಂಗ್ರೆಸ್ನವರು ಬಿ ಜೆ ಪಿಯವ್ರಿಗೆ, ಅವ್ರಿಗೊಂದು ಡೆಲ್ಲಿ ಹೈಕಮಾಂಡ್ ಇರುತ್ತೆ. ಹಾಗಾಗಿ ಡೆಲ್ಲಿಯ ಮರ್ಜಿಗೆ ಅಲ್ಲಿಯ ರಾಷ್ಟ್ರೀಯ ಮೈತ್ರಿಗಳಿಗೆ ಒಳಗಾಗದೆ ಕರ್ನಾಟಕದ ಹಿತಾಸಕ್ತಿ, ಕರ್ನಾಟಕದ ರೈತರ ಹಿತಾಸಕ್ತಿ ಕಾಪಾಡಬೇಕು ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ, ನಮ್ಮ ಪಕ್ಷದ ದೃಢ ನಿಲುವು. ನಾನು ಹಾಗೆ ಬಾಲಿಷವಾಗಿ ಆಪಾದನೆ ಮಾಡೋದಿಲ್ಲ, ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಮರ್ಜಿಗಳು ಕೆಲಸ ಮಾಡ್ತವೆ. ನಮ್ಮ ಕಾವೇರಿ ವಿಷಯದಲ್ಲಂತೂ ನಾವು ಯಾಕೆ ನಮ್ಮ ರಾಜ್ಯಕ್ಕೆ 100 ವರ್ಷಗಳ ಇತಿಹಾಸದ ಕಾವೇರಿಗೆ ಯಾಕೆ ಪದೇ ಪದೇ ಅನ್ಯಾಯ ಅಂದರೆ ಮರ್ಜಿಗಳೇ ಕೆಲಸ ಮಾಡಿರೋದು. ರಾಷ್ಟ್ರೀಯ ಪಕ್ಷಗಳ ಈ ಹಂಗು ಮತ್ತು ಮರ್ಜಿ ನಮಗೆ ಅನ್ಯಾಯ ಆಗಿದೆ.